ಇನ್ನೊಂದು ನಾವಿಲ್ಲಿ ನೋಡಿ. ಸೊ ಸ್ವಲ್ಪ ಪ್ಲ್ಯಾನ್ಸಲ್ಲಿ ಚೇಂಜು ಏನಂದರೆ ನಮ್ಮ KG ಬ್ರೋ ಇನ್ನೂ ರೆಡಿ ಆಗ್ತಾನೆ ಇದ್ದಾರೆ. ಸೊ ನಾವು ಸ್ವಲ್ಪ ಬೇಗ ಬಂದುಬಿಟ್ಟಿದ್ದೀವಿ, ಗೊತ್ತಲ್ಲ ನಮ್ಮ ಸ್ಪೀಡು. ಅದಕ್ಕೆ ಸೊ ಡೈರೆಕ್ಟಾಗಿ KG ಬ್ರೋ ಅವರ ಫಾರ್ಮ್ ಹೌಸ್ ಹತ್ರ ಹೋಗ್ತಾಯಿದ್ದೀನಿ. ಅದಕ್ಕೆ ಆಮೇಲೆ ಜೊತೆಯಲ್ಲಿ ಹೊರಡೋಣ. 35 ಮಿನಿಟ್ಸ್ ತೋರಿಸ್ತಾಯಿದೆ. ಓಕೆ ಡನ್. ಹಳ್ಳಿ ರೋಡಾದ್ರೂ ಸಾಕಾಗಿದೆ. ಹೈವೇಗಿಂತ ಈ ರೋಡಲ್ಲಿ ಸಾಕತ್ತೆ ಎಂಜಾಯ್ ಮಾಡ್ತಾಯಿದ್ದೀನಿ ಡ್ರೈವ್ನ. ಹೋಗ್ಬಿಡ್ತಾಯಿತ್ತಲ್ಲಪ್ಪ, ಹೋಗ್ಬಿಟ್ಟಿದ್ರೆ ಅಷ್ಟೇ ಇವಾಗ. ನವಿಲು ನೋಡಿ, ನವಿಲು ಇದೆ ಅಲ್ಲಿ ರೋಡಲ್ಲಿ. ನವಿಲು ಚೆನ್ನಾಗಿದೆ. ಇನ್ನೊಂದು ನಾವಿಲ್ಲಿ ನೋಡಿ. ಸಾಕಾದಾಗ ಅರ್ಥ. ಒಂಥರ ಇದು ಯಾವ್ದು ಆಫ್ ರೋಡ್ ಆಗೋಯ್ತು ನನಗೆ. ಇದು ಗೂಗಲ್ ನಂಬ್ಕೊಂಡು ಈ ಗೂಗಲಿಂದ ಆಫ್ ರೋಡ್ ಮಾಡ್ತಾ ಇದ್ದೀನಿ ನಾನು. ಅಯ್ಯೋ, KG ಬ್ರೋ ಅಲ್ಲಿ ನೋಡ್ಕೊಂಡು ನಗ್ತಾ ಇರ್ತಾರೆ ಬೇಕಾದ್ರೆ. ಎಲ್ಲೆಲ್ಲೋ ಬರ್ತಾರಲ್ಲ ಇವರು ಅಂತ. ಎಲ್ಲಿದೆ ಗುರು ನೆಕ್ಸ್ಟ್ ರೈಟು? ಈ ಗೂಗಲ್ ನಿನ್ಗೆ ಹಾಕಿ ಹೊಡಿತೀನಿ ಇವಾಗ. ಆಲ್ ಸೆಟ್ ನಾವು. ಸೊ ಇನ್ನೇನು ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ ನಾವು. ಸೊ ನಮ್ಮ ಗರುಡ ರೆಡಿ ಇದೆ. ಸೊ ಇಲ್ಲಿ ಆಶಿ ರೆಡಿ ಇದೆ. ಆಶಿ ವಿತ್ ಗರುಡ. ನವಿಲು ನೋಡಿ, ಇಲ್ಲಿ ನವಿಲು. ಹಾಂ, ಸೊ ಅಫಿಷಿಯಲಿ ನಮ್ಮದು ಇವಾಗ ಟ್ರಿಪ್ ಇಲ್ಲಿಂದ ಸ್ಟಾರ್ಟ್ ಆಯಿತು. ಸೊ KG ಬ್ರೋ ಅವರ ಫಾರ್ಮ್ ಹೌಸಿಂದ ನಾವು ಮತ್ತೆ ಹೊರಡ್ತಾ ಇದ್ದೀವಿ. ಸೊ ಇಲ್ಲಿಂದ ಮುಂದೆ ಹೋಗ್ತಾ ಇದ್ದಾರೆ ಆಲ್ರೆಡಿ KG ಬ್ರೋ. ಸೊ ಜಸ್ಟ್ ಮಿಸ್ಸು. ಇಲ್ಲಿಂದ ನಾವು ಆ್ಯಕ್ಚುಲಿ ಫೋನಲ್ಲೇ ಕನೆಕ್ಟ್ ಆಗಿಬಿಟ್ಟಿದ್ದೀವಿ. ಸೊ KG ಬ್ರೋ ಹೇಳೋದು ನಮಗೆ, ನಾನು ಹೇಳೋದು ಅವ್ರಿಗೆ ಕೇಳಿಸುತ್ತೆ. ಸೊ ಅದೇ ಥರ ನಾವು ಮಾಡ್ತಾಯಿದ್ದೀವಿ. ಇಲ್ಲಿ ಬ್ರೇಕ್ಫಾಸ್ಟ್ಗೆ ಅಂತ ಸ್ಟಾಪ್ ಮಾಡಿದ್ದೀವಿ. ಹೋಟೆಲ್ ಹೆಸರು ಬಂದುಬಿಟ್ಟು ಹೋಟೆಲ್ ಚಂದನ.
ಆಲ್ಮೋಸ್ಟ್ ಲೈಕ್ ಮಾರ್ನಿಂಗಿಂದ ಒಂದು 220 ಕಿಲೋಮೀಟರ್ಸ್ ಆಯಿತು ಇವಾಗವರೆಗೂ. 220 ಕಿಲೋಮೀಟರ್ಸ್ ಆಗಿ ಇವಾಗ ಜಸ್ಟ್ ಫಾರ್ ರಿಲ್ಯಾಕ್ಸೇಷನ್. ಇಲ್ಲಿಗೆ ನಾವು ಟಿಫನ್ ಮಾಡಿ ಮುಗಿಸಿದ್ವಿ. ಸೊ ಇಲ್ಲಿಂದ ಸೀದಾ ಮುರುಡೇಶ್ವರ ಹೊರಡೋದು ನಾವು. ಮುರುಡೇಶ್ವರ ಹೊರಟು ಸೊ ಅಲ್ಲಿ ಸ್ಟೇ. ಸೊ ಬನ್ನಿ ಹೊರಡುವ ಇಲ್ಲಿಂದ. ಸೊ ನಾವು ಇವಾಗ ಹೊರಡ್ತಾ ಇರೋದು ಬಂದುಬಿಟ್ಟು ಬೇಲೂರು ರೋಡಲ್ಲಿ ಹೋಗ್ತಾ ಇದ್ದೀವಿ. ಹಾಸನದಿಂದ ಬೇಲೂರು, ಆಮೇಲೆ ಆಗುಂಬೆ, ಸೊ ಆ ಥರ ರೂಟ್ ಬರುತ್ತೆ. ಸೊ ಬಿಸಿಲು ಮಾತ್ರ ಸರಿಯಾಗಿದೆ. ನನಗೇನು ಪ್ರಾಬ್ಲಮ್ ಅಂದರೆ ನನ್ನ ಮೊಬೈಲಲ್ಲಿ ಹೀಟ್ ಆಗುತ್ತೋ ಅಂತ ಥಿಂಕ್ ಮಾಡ್ತಾಯಿದ್ದೀನಿ. ಇಲ್ಲಿಂದ ಸ್ವಲ್ಪ ಘಾಟ್ ಸೆಕ್ಷನ್ ಥರ ಬರುತ್ತೆ. ನೋಡೋಣ, ಫಸ್ಟ್ ಟೈಮು ನನ್ನ ವೆಹಿಕಲ್ನ ಘಾಟ್ ಸೆಕ್ಷನ್ಗೆ ಕರ್ಕೊಂಡು ಹೋಗ್ತಾ ಇರೋದು ನಾನು. ಪರ್ಫಾರ್ಮೆನ್ಸ್ ಹೆಂಗಿರುತ್ತೆ ನೋಡೋಣ ಗಾಡಿದು. ಯಾವ ರೇಂಜಿಗಿದೆ ನೋಡಿ ರೋಡು. ಸಣ್ಣಕ್ಕಿದೆ ರೋಡು. ಏನಾದರೂ ಎರಡು ದೊಡ್ಡ ದೊಡ್ಡ ವೆಹಿಕಲ್ಸ್ ಬಂದುಬಿಟ್ರೆ ಫುಲ್ ಹೋಗೋಕ್ಕೆ ಆಗಲ್ಲ. ಗುಲ್ಲನ್ ಪೇಟೆ ಅಂತೆ ಯಾವುದೋ ಇದು. ನಾವು ಇವಾಗ ಹೊರಡ್ತಾ ಇದ್ದೀವಿ ಶೃಂಗೇರಿ ರೋಡಲ್ಲಿ. ಶೃಂಗೇರಿ 90 ಕಿಲೋಮೀಟರ್ಸ್ ಇಲ್ಲಿಂದ. ಬಟ್ ನಾವು ಶೃಂಗೇರಿಗೆ ಏನು ಹೋಗ್ತಾ ಇಲ್ಲ. ಸೊ ವಯಾ ಶೃಂಗೇರಿ, ಸೊ ಇದಕ್ಕೆ ಹೋಗ್ತಾ ಇರೋದು ನಾವು, ಮುರುಡೇಶ್ವರಕ್ಕೆ ಹೊರಡ್ತಾ ಇರೋದು. ಸೊ ನಾನು ಯಾವತ್ತೂ ಗ್ರೂಪ್ಸಲ್ಲಿ ಟ್ರಾವೆಲ್ ಮಾಡಿದವನಲ್ಲ. ಯಾವತ್ತು ನಾನು ಸಿಂಗಲಾಗಿ ಬೈಕ್ ರೈಡ್ ಹೋಗ್ಬೇಕಂದ್ರೆ ಸಿಂಗಲಾಗಿ ಹೋಗ್ತಿದ್ದೆ ಯಾವಾಗೂ. ಸೊ ದಿಸ್ ಈಸ್ ದ ವೆರಿ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬರ್ಸ್ ಜೊತೆ ಬಂದಿರೋದು. ಫುಲ್ ಘಾಟ್ ರೋಡು. ಇಲ್ಲಿ ಎಲ್ಲೂ ಜಾಸ್ತಿ ನೋಡ್ಕೊಂಡು ಓವರ್ಟೇಕ್ ಮಾಡಬೇಕು. ಓವರ್ಟೇಕ್ ಮಾಡೋಕ್ಕೆ ಏನಾದ್ರು ಇಲ್ಲಿ ಸ್ವಲ್ಪ ಮಿಸ್ ಆಯಿತು ಅಂದರೆ ಪಕ್ಕ ಆಪೋಸಿಟ್ ಬರೋ ಗಾಡಿ ಹೊಡಿತಾರೆ. ದಾರಿಯಲ್ಲಿ ಕಿಲೋಮೀಟರ್ಸ್ ಬೇಗ ಹೋಗಲ್ಲ.
ಪೆಟ್ರೋಲ್ ಮಾತ್ರ ಬೇಗ ಖಾಲಿ ಆಗುತ್ತೆ. ಏನಕ್ಕೆ ಅಂದರೆ ಫುಲ್ಲು ಯಾವಾಗ ಸೆಕೆಂಡು ತರ್ಡು ಫೋರ್ತ್ ತರ್ಡ್ ಗೇರಲ್ಲೇ ಇರಬೇಕಾಗುತ್ತೆ. ಸೊ ನೋಡಿ ಗಾಯ್ಸ್, ಯಾವ ರೇಂಜಿಗಿದೆ ಅಂದರೆ ಕಳೆದೋಗ್ಬಿಡ್ತೀವಿ ಇಲ್ಲಿ ಬಂದರೆ. ಸಾಕಾಗಿದೆ. ಶೃಂಗೇರಿ ಇನ್ನೂ 63 ಕಿಲೋಮೀಟರು. ಆಗೊಮ್ಮೆ 93. ಸೊ ಇಷ್ಟೊತ್ತು ಬೆಟ್ಟ ಹತ್ತಿದ್ವಿ, ಇವಾಗ ಬೆಟ್ಟ ಇಳಿಬೇಕು. ಇಷ್ಟೊತ್ತು ಫುಲ್ಲು ಒಂಥರ ಗ್ರೀನ್ ಫಾರೆಸ್ಟ್ ಇತ್ತು. ಇವಾಗೆಲ್ಲ ಫುಲ್ ಒಂಥರ ಡ್ರೈ ಆಗಿಬಿಟ್ಟಿದೆ ಫಾರೆಸ್ಟ್ ಫುಲ್ಲು. ಎಲೆಗಳೆಲ್ಲ ಫುಲ್ ಡ್ರೈ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಒಂದು ಸ್ಟಾಪ್. ಸೊ ನಿಯರ್ಲಿ ಒಂದು 150 ಕಿಲೋಮೀಟರ್ಸ್ ಬಂದು ಸೊ ಸ್ಟಾಪ್ ಮಾಡಿದ್ದೀವಿ. ಒಳ್ಳೆ ಆಲದ ಮರ ಇದೆ ನೋಡಿ. ಹಾಗೆ ಅದೇ ನೋಡ್ತಾ ಇದ್ದೀವಿ. ಸೊ ಹಂಗೆ ನೀವು ನೋಡಿದ್ರೆ ಹೈವೇ ನೋಡಿ, ಈ ಟೈಪ್ ಇದೆ ಜಾಗ ಈ ಕಡೆಗೆ. ಓಕೆ, ಸ್ವಲ್ಪ ರೆಸ್ಟ್ ತೊಗೊಂಡು